Hello guys, welcome back to my YouTube channel. ಇವತ್ತಿನ ವಿಡಿಯೋ ದಾಂಡೇಲಿ ರಿವರ್ ರಾಫ್ಟಿಂಗ್ ಬಗ್ಗೆ. ಲಾಟ್ ಆಫ್ ಪೀಪಲ್ ಹ್ಯಾಡ್ ಡಿ ಎಮ್ ಮೀ ಲೈಕ್ ಯಾವ ಸ್ಟೇ ಚೂಸ್ ಮಾಡಿದ್ರಿ, ಟ್ರಾವೆಲಿಂಗ್ ಬಜೆಟ್ ಎಷ್ಟಾಯಿತು, ರಿವರ್ ರಾಫ್ಟಿಂಗ್ ಎಷ್ಟು ಪೇ ಮಾಡಿದ್ರಿ, ಯಾವ ಪ್ಲೇಸಿಂದ ಟ್ರಾವೆಲ್ ಮಾಡಬೇಕು, ಒಂದಷ್ಟು ಕ್ವೆಶನ್ಸ್ ಬಂದಿತ್ತು. ಸೊ ಐ ಥಾಟ್ ನಿಮ್ಮ ಕ್ವೆಶನ್ಸ್ಗೆಲ್ಲ ನನ್ನ ವಿಡಿಯೋ ಮೂಲಕ ಆನ್ಸರ್ ಮಾಡೋಣ ಅಂತ. ಯಾರ್ಯಾರು ದಾಂಡೇಲಿ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ರೆ ಅವರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫಸ್ಟ್ ಕ್ವೆಶನ್ ಅಂದರೆ ಟ್ರಾವೆಲ್ ಬಗ್ಗೆ ಕೇಳಿದ್ದೀರಾ. ಸೊ ಟ್ರಾವೆಲಿಂಗ್ ಬಜೆಟ್ ಹೇಳೋದಾದರೆ ವಿ ಚೋಸ್ ಸ್ಲೀಪರ್ ಕೋಚ್ ಬಸ್ ವಿಚ್ ಕಾಸ್ಟೆಡ್ ಇಸ್ ಅರೌಂಡ್ ₹700 ಪರ್ ಹೆಡ್. ಸೊ ಹೋಗಿ ಬರೋಕ್ಕೆ ಅಂದರೆ ಬೆಂಗಳೂರು ಟು ದಾಂಡೇಲಿ ಪರ್ ಪರ್ಸನ್ ಬಸ್ಗೆ ಅರೌಂಡ್ 1400 to 1500 ಆಗುತ್ತೆ. ಆ್ಯಂಡ್ ವಿ ಹ್ಯಾಡ್ ಬುಕ್ ಟಿಕೆಟ್ಸ್ ಫ್ರಮ್ ಬ್ಯಾಂಗ್ಳೂರ್ ಟು ದಾಂಡೇಲಿ. ಆ್ಯಂಡ್ ನಾನು ಯಾವಾಗಲೂ ನೈಟ್ ಜರ್ನಿ ಪ್ರಿಫರ್ ಮಾಡ್ತೀನಿ. ಸೊ ದ ಬಸ್ ವಾಸ್ ಅರೌಂಡ್ 10:30 PM. ಒಂದು 6:30 ದಾಂಡೇಲಿ ರೀಚ್ ಆಗಿದ್ವಿ ಮಾರ್ನಿಂಗೆ. ದಾಂಡೇಲಿ ರೀಚ್ ಆದಮೇಲೆ ನಮ್ಮ ಟ್ರಾನ್ಸ್ಪೋರ್ಟೇಷನ್ಗೆ ವಿ ಹ್ಯಾಡ್ ರೆಂಟೆಡ್ ಸ್ಕೂಟಿ ಆ್ಯಂಡ್ ಪ್ರೈಸ್ ಡಿಪೆಂಡ್ಸ್ ಲೈಕ್ ವೀಕ್ ಡೇಸ್ ಒಂದು ಕಾಸ್ಟ್ ಇರುತ್ತೆ ಆ್ಯಂಡ್ ವೀಕೆಂಡ್ ಡಿಫ್ರೆಂಟ್ ಕಾಸ್ಟ್ ಇರುತ್ತೆ. ಫ್ರಮ್ ದೇರ್ ವಿ ಲೆಫ್ಟ್ ಟು ಅವರ್ ಸ್ಟೇಗೆ ನಾವು ಪೇ ಮಾಡಿದ್ದು ಇಟ್ ವಾಸ್ 1600 ಪರ್ ಹೆಡ್. ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗಿತ್ತು ಅಂದರೆ ಬ್ರೇಕ್ಫಾಸ್ಟ್, ಲಂಚ್, ಸ್ನ್ಯಾಕ್ ಆ್ಯಂಡ್ ಡಿನ್ನರ್. ಮತ್ತು ವಾಟರ್ ಆ್ಯಕ್ಟಿವಿಟೀಸ್ಗೆ ಬಂದರೆ ಇಟ್ ಹ್ಯಾಡ್ ಕಯಾಕಿಂಗ್, ಬೋಟಿಂಗ್, ಜಾಬಿಂಗ್ ಆ್ಯಂಡ್ ಜಿಪ್ಲೈನ್. ಈ ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ ನಾವೇನು ನಮ್ಮ ಸ್ಟೇ ₹1600 ಪರ್ ಹೆಡ್ ಪೇ ಮಾಡಿರ್ತೀವಲ್ಲ ಅದರಲ್ಲಿ ಕವರ್ ಆಗಿರುತ್ತೆ. ಆ್ಯಂಡ್ ಈ ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ ಸ್ಟೇ ಜಾಗದಲ್ಲಿ ಇರೋದಿಲ್ಲ. ನೀವು ರಿವರ್ ರಾಫ್ಟಿಂಗ್ ಮಾಡೋಕ್ಕೆ ಹೋಗಿರ್ತೀರಲ್ಲ ಅಲ್ಲಿ ಈ ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ ಯು ಕ್ಯಾನ್ ಪ್ಲೇ ದೇರ್. ಕಮಿಂಗ್ ಟು ರಿವರ್ ರಾಫ್ಟಿಂಗ್, ದೇರ್ ಆರ್ ಮೆನಿ ಸ್ಪಾಟ್ಸ್ ಫಾರ್ ರಿವರ್ ರಾಫ್ಟಿಂಗ್. ಅವರ್ಸ್ ವಾಸ್ ಸ್ಟೇಟ್ ಅಡ್ವೆಂಚರ್ ಝೋನ್. ನಾವು ರಿವರ್ ರಾಫ್ಟಿಂಗ್ ಮಾಡೋಕ್ಕೆ ವಿ ಹ್ಯಾಡ್ ಬುಕ್ಡ್ ಇನ್ ಅವರ್ ಸ್ಟೇ ಓನ್ಲಿ. ನೀವು ನಿಮ್ಮ ಸ್ಟೇ ಅಲ್ಲಿ ವಿಚಾರಿಸಿ ಬುಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎವ್ರಿ ಸ್ಟೇ ಡೂ ಬುಕ್ಕಿಂಗ್ ಫಾರ್ ರಿವರ್ ರಾಫ್ಟಿಂಗ್ and they will let you know which is the spot for your river rafting. River rafting ಅಲ್ಲಿ 3 types. First one is short water, mid range and long water. ಡಿಫ್ರೆನ್ಸ್ ಏನು ಅಂದರೆ ಶಾರ್ಟ್ ವಾಟರ್ ಬಂದು 1 to 1.5 kilometers ಇರುತ್ತೆ, ಅರೌಂಡ್ 30 to 40 minutes. ಆ್ಯಂಡ್ ಮಿಡ್ ರೇಂಜ್ ಬಂದು ಅರೌಂಡ್ 5 to 5 kilometers ಇರುತ್ತೆ, ಮೇ ಬಿ 1 hour to 1.5 hour ಇರುತ್ತೆ. And last, long water, which was 11 kilometer. It was around 3.5 to 4 hours. ನಾವು ಲಾಂಗ್ ವಾಟರ್ ಚೂಸ್ ಮಾಡಿದ್ವಿ. ಫಾರ್ ಲಾಂಗ್ ವಾಟರ್ ನಾವು ಪೇ ಮಾಡಿದ್ದು ಅರೌಂಡ್ 1700 ಪರ್ ಪರ್ಸನ್, ವಿಚ್ ವಾಸ್ ವರ್ತ್. ನಮ್ಮ ಗೈಡ್ ವಾಸ್ ಸೂಪರ್ ಎನರ್ಜೆಟಿಕ್ ಆ್ಯಂಡ್ ಹ್ಯಾಡ್ ಲಾಟ್ ಆಫ್ ಪೇಷನ್ಸ್. ಒಂದು ಬೋಟಲ್ಲಿ ಅರೌಂಡ್ 8 ಮೆಂಬರ್ಸ್ ಫಿಟ್ ಆಗ್ತಾರೆ, ಬಟ್ ನಾವು 6 ಮೆಂಬರ್ಸ್ ಹೋದ್ವಿ. ಆ್ಯಂಡ್ ಫೋಟೋಸ್, ವೀಡಿಯೋಸ್ ಎಲ್ಲ ವಿ ಹ್ಯಾವ್ ಟು ಪೇ ಎಕ್ಸ್ಟ್ರಾ. ಬೋಟ್ ಗೈಡ್ ವಿಲ್ ಕ್ಯಾಪ್ಚರ್ ಅವರ್ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಇನ್ GoPro. ಸೊ ವಿ ನೀಡ್ ಟು ಪೇ ಅರೌಂಡ್ 2500 ಟೋಟಲ್. ಅಂದರೆ 2500 divided by number of people in boat. So we were around 6 members. We divided 2.5 into 6. So we paid 415 rupees. If you are 8 members in your boat, it would be 315 rupees per head. That's it for today guys. ಈ ಥರ ಹೆಚ್ಚು ಇನ್ಫಾರ್ಮೇಟಿವ್ ಆ್ಯಂಡ್ ಅಡ್ವೆಂಚರಸ್ ವಿಡಿಯೋಗಾಗಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು all for watching my video. Bye bye.